ತಗೆ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ ತರವಲ್ಲ ತಗೆ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ ಮೊದಲೇ ದನಿಯೋಳು ತಂಬೂರಿ ಹರಿಗೆ ತಂಬೂರಿ ತರವಲ್ಲ ತಗೆ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ ಇವನೋನ ಲಂಗು ಲಗಾಮಿಲ್ಲದ ಕುದುರೆ ಹಂಗ ಎಂತ ಚಿಕ್ಕಂಗ್ ಆಗತ್ತಳ್ರಿ ನಮ್ಮ ಮೋನಿಕಾ ಒಂದು ಅರ್ಥ ಆಗೋಲ್ದ್ರಿ ಒಂದು ಅರ್ಥ ಆಗೋಲ್ದ ಒಮ್ಮೆ ಬೆಂಕಿ ಬೇನ್ ಹತ್ತಾಳ ಈಗ ನೋಡಿದ್ರ ನಮ್ಮ ಸೌಕಾರನ ಬೇನ್ ಹತ್ತಾಳ ಇಪ್ಪಟ್ ನೋಡಿದ್ರ ನಮ್ಮ ವಿರೋಧ ಪಕ್ಷದ ಸೂರ್ಯನ್ ಬೆನ್ ಬಿದ್ದಾಳ್ರಿ ಸೂರ್ಯನ್ ಬೆನ್ ಬಿದ್ದಾಳ ಅವನ ಬೆನ್ನ ಹತ್ತಿ ಹುಚ್ಚಿಡ್ಸಿಬಿಟ್ಟಾಳ್ರಿ ಅವನ ಹುಚ್ಚಿಡ್ಸಿಬಿಟ್ಟಾಳ ಅದಕ್ಕೆ ಬಲ್ಲವ್ರು ಹೇಳ್ತಾರ್ರಿ ಕುದುರಿನಲ್ಲಿ ನೀರಿನಲ್ಲಿ ಸಿಗಬಹುದು ಆದ್ರೆ ಹೆಣ್ಣಿನಲ್ಲಿ ಸಿಗೋದು ಬಹಳ ಕಷ್ಟ ಐತಿ ಅಂತ ಅಲ್ರಿ ನನ್ನ ಮಗಳು ಬ್ಯಾಡ ಅಂದ್ರು ಇನ್ಕಮ್ ಟ್ಯಾಕ್ಸ್ ಮ್ಯಾಚ್ ಮಾಡ್ಬೇಕಂತ ರೊಕ್ಕದ ಹೊಲಾಡ್ದಾಳ್ರಿ ರೊಕ್ಕದ ಹೊಲಾಡ್ದಾಳ ಅದನ್ನ ಗಳೆ ಹೊಡೆಯೋದು ಬೆಳೆ ತೆಗಿಯೋದು ಯಾರ ಕೃಷಿ ಪಂಡಿತ್ ಬೇಕಲ್ರಿ ಅವನ್ ಹುಡ್ಕಾಕತ್ತಾನ್ರಿ ಇನ್ನೂ ಆದ್ರೂ ಸಿಗವಲ್ಲ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಆ ಚಂದ್ರನ ಆಗಮನ ಭೂತಾಯಿ ನಮ್ಮಿಬ್ಬರೈ ಮಿಲನ ಬಾನಂಚಿನ ಸಗಾನ ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ ನಿಮ್ದು ನಾನಾ ಮಾಡ್ತೇನ್ರಿ ನಾನಾ ಮಾಡ್ತೇನಿ ಹೇ ಆಗಂಗಿಲ್ಲ ಬಿಡ ಆಗಂಗಿಲ್ಲ ಏ ಯಾಕ್ರಿ ಹಂಗೆಲ್ಲ ಅನ್ಬಾಡ್ರಿ ಆಗಂಗಿಲ್ಲ ತಮ್ಮ ನಿನ್ನ ಕೈಯಿಂದ ಆಗೋದಿಲ್ಲ ಅದ ಇದ್ದಸು ಮಾಡ್ಕೊಂಡು ಹೋಗಲಿ ಏಮ್ರಿ ಸಾಕ ಒಂದು ಸಲ ಚಾನ್ಸ್ ಕೊಟ್ಟು ನೋಡ್ರಿ ಒಂದ ತಿಂಗಳದಾಗನ ಮೆಳಿಕಿ ಬರ್ಬೇಕು ಹಂಗ ಮಾಡ್ತೇನ್ರಿ 3 ತಿಂಗಳದಾಗ ಬೆಳಿ ಕಟಾವು ಹೇ ತಮ್ಮ ನಿನ್ನ ಕೈಯಿಂದ ಆಗೋದಿಲ್ಲ ಅದ ನೀ ಇದ್ರಾಗ ಇನ್ನೂ ಭಾಳ ಹೊಸ ಹುಡುಗದಿದೆ ಅನುಭವ ಬೇಕಲಿ ತಮ್ಮ ಅನುಭವ ಬೇಕಾ ನಿಮ್ಮಂತ ಮಳ್ ಹುಡ್ರಿಗೆ ಮಾಡಕ್ ಕೊಟ್ರ ಹೊಲ ಯಾವಾಗ ಉತ್ಪನ್ನ ಬೆಳಿಬೇಕು ಅಂತೇನಿ ನೈಸಾಗ್ ಬೀಜ ಬಿತ್ತೋದ್ ಯಾವಾಗ ಅನ್ನೋದು ಗೊತ್ತಿರಂಗಿಲ್ಲ ಏ ಛರಿ ಅವ್ರ ಹೇ ಅಮ್ಮಂದ ಮಕ್ಳು ಹಂಗ ವೀರಭದ್ರನ ಅದಪ್ಪ ಮಗ ನೋಡ್ರಿ ನನಗ್ ನೀವ್ ಏನಾರ ಅನ್ರಿ ಆದ್ರ ನನಗ್ ಕಮ್ತದ ಬಗ್ಗೆ ಸಣ್ಣವ ಅನ್ಬೇಡ್ರಿ ಯಾಕಂದ್ರ ನಾನು ಸಣ್ಣವಿದ್ದಾಗ ಅದ್ರ ಮ್ಯಾಲ ಭಾಳ ಎತ್ತಿದ ಕೈ ರೀ ನಾನು ಆ ನಾಡಿ ಉದ್ದೊಂದು ಮಿರಿ ಅನ್ನುವ ಕುಳ ಹಾಕ್ಯಂದ ನಿಮ್ಮ ಹೊಲಕ್ಕೆ ಹೋಗಿ ರಂಟಿ ತಗೊಂಡು ಕಟ್ಟಿ ಹೊಡ್ಯಾ ಕತ್ತಿದೆ ಅಂದ್ರ ನಿಮ್ಮ ಹೊಲ್ದನ ಕರಿಕಿ ಚಟಾಪಟ ಕಿತ್ತು ಹೋಗಿರ್ಬೇಕ ಹಂಗ ಹೊಡಿತೀನಿ ಅಷ್ಟ್ರ ಒಳಕ್ರಿ ಬಾಜು ಹೊಲ್ದ ಒಂದು ಬೆಳಿ ಬಂದ್ರ ನೋಡ್ರಿ ಆ ಟೈಪ್ ಬೆಳಿ ಹಾಕಿ ಬೆಳೆಸ್ತಾ ನೋಡ್ರಿ ನಾನು 100% ಫಿಕ್ಸ್ ನಿಮ್ಮ ಹೊಲ 100% ಗ್ಯಾರಂಟಿನ ಮಗನ ಹಂಗಾರ ನಿಮಗ್ ಯಾಕಾರ ಡೌಟ್ ಇತ್ತು ಅಂದ್ರ ಅಲ್ಲೇ ನಿಮ್ಮ ಮಗನ ಕೇಳಿ ನೋಡ್ರಿ ಗೊತ್ತಾಗತಿ ನನ್ನ ಮಗಳಿಗೆ ತೋರ್ಸೇ ಬಿಟ್ಟೇನೆ ನೇಗಿಲ ತುದಿನ ನೀನು ಬಲೆ ತೋರಿಸಿದಿ ಆಕಿನ ಬಲೆ ನೋಡ್ಯಾಳ ಇನ್ನ ತೋರ್ಸಿಲ್ರಿ ನಾನು ಅಂದ್ರ ನನ್ನ ಪವರ್ ಹೆಂಗೈತಿ ಅನ್ನೋದು ಬಾಜು ಮನೆಯವರನಿಂದ ಕೇಳ್ಕೊಂಡಾಳ ಅಂತ ನೋಡಪ್ಪ ಏನ್ ಅದ ಬೆಳಿ ಹೆಂಗ್ ಬೆಳಿತಾನ ಅನ್ನೋದು ಅದ್ರ ಬೇರೆ ನಮ್ಮ ಕುಳ ನೋಡೋದು ಇದನ್ನ ಬೇರೆದರ ಕಡೆಯಿಂದ ತಿಳ್ಕೊಂಡಾಳಂತ ಆದ್ರೆ ಚಾರ್ಲಿ ಅವ್ರ ನಿಮ್ ಹೊಲ್ದಾಗ ಇಷ್ಟು ಉದ್ದ ಕರಿಕೈತಿಲ್ರಿ ನೀವಾಗ ನೋಡಿದ್ರಿ ತಮ್ಮ ಕರ್ಕಿನ ನನಗ ನೋಡಿ ಹೋಬಾ ಅಂದ್ಲರೇ ನಿನ್ ಮಗಳು ನಾನು ಮಾಡಾಕ್ ಬಂದಾಗ ನೋಡ್ತೀನಿ ಅಂದ ಹಂಗ ಬಂದ್ಬಿಟ್ನಪ್ಪ ನೋಡಿಲ್ಲ ಏನ
ಅದರಿ ಹೊಲಕ್ಕೆ ಹಚ್ಚಿದ ಬೇಲಿ ನಿಮ್ದು. ಆದ್ರ ನನಗೆ ಟೈಮ್ ನೋಡಾಕ ಇಲ್ಲ, ಮಾಡಾಕ ಬಂದ ನೋಡ್ತೀನಿ ಅಂತ ಹೇಳಿ ಬರಾಕತ್ತಿದ್ದೆ. ಆದ್ರೂ ಬಿಡ್ಲೇನ್ರಿಪ್ಪ. ಏನ್ ಬೇಲಿ ರೀ, ಬೇಲಿನ ಮ್ಯಾಗ ಸ್ವಲ್ಪ ಎತ್ತಿ ತೋರಿಸಿದ್ಲ, ಸೀದಾ ಗಳೆ ಮಾಡಾಕ ಬಂದಾಗ ನೋಡ್ತೀನಿ ಅಂದ ನಾವು ಓಡಿ ಬಂದ್ಬಿಟ್ನಪ್ಪ ಹೆದ್ರಿ. ಮ್ಯಾಗ ಏನ್ ಎತ್ತಿದಿಲ್ಲ ತಮ್ಮ? ಬೇಲಿ ಎತ್ತಿದ್ನಿ ರೀ. ಎಲ್ಲಾ ಗೇಮ್ ಫಿಕ್ಸ್ ಮಾಡ್ಕೊಂಡ ಬಂದಾನ್ರಿ ಮಂಗ್ಯಾನ ಮಗ. ಬರ್ಲಿ ಬರ್ಲಿ. ನನ್ನ ನೋಡ್ರಿ. ಪರ್ಮಿಷನ್ ಇಲ್ಲ, ನನ್ನ ಮಗಳು ಇವಂಗ ಹೆಂಗ್ ತೋರಿಸಿಲ್ಲ, ಎತ್ತಿ ತೋರಿಸಿಲ್ಲ ಅಂತ ಕೇಳೇ ಬಿಡ್ತೇನೆ. ನೋಡ್ರಿ ಒಂದ್ಸಲ ಕೊಟ್ಟು ನೋಡ್ರಿ ಹೆಂಗ ಮಾಡ್ತಾನೆ ಅನ್ನೋದು ಗೊತ್ತಾಗತ್ತೆ ನಿಮ್ಗೂ. ಬಂದ್ ಬಂದ್ ಬಂದ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಟಾಪ್ ಕಟಾಪ್. ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಹಂಗ ಎಬ್ಸೆ ಬಿಡ್ತಾಳೆ ಇವನು. ಅವನು ಗಾನ ಭಜನ ಎಲ್ಲಿ ಸಿಕ್ಕಲ್ಲಿ ಹಂಗ. ಅಲ್ಲೇ ಅಪ್ಪಾಜಿ ಇಲ್ಲೇ ಅದೇನು? ಇಲ್ಲಿ ಅದನವ ಕೂಳ್ ತಿಂಡಿ ಇಲ್ಲ ಯಾಕೆ ಅಳಿಗಾಡಕತ್ತೀನಿ? ಏನು ಹೊಸಾದರಿ ಈಗದ ನನ್ನ ಜಗ್ಗಿ ಹೋಗೈತಲ್ಲ ನಿನ್ನವನು ಕೂಸಿದಂಗ ಐತಿ. ಎಳೆ ಸೊತ್ತಿಗೆ ಕಣ್ಣಂಗ್ ಕಾಣಕತ್ತೈತನ. ಅಲ್ಲ ಅಪ್ಪಾಜಿ ಇಲ್ಲೇ ಅದಿ ನೀನು? ಇಲ್ಲಿ ಅದ. ಏನಿದು ನಮ್ ಪಾರ್ಟ್ನರ್ ಜೊತೆ ಮಾತಾಡಕತ್ತೀಯಲ್ಲ? ಮಾಡಬೇಡವಾ ನೀ ಹಿಂಗ್ ಮುರ್ರಕ್ಕ. ಹೊಲ ಕಷ್ಟ ಪಾರ್ಟ್ನರ್ ಬೇವ ನಿನ್ನ ಲೈಫ್ಗೆಲ್ಲ. ಅಲ್ಲ ಬೇ ಮಗಳ, ನನ್ನ ಪರ್ಮಿಷನ್ ಇಲ್ದಂಗ ಇವಂಗ ಹೆಂಗ್ ಎತ್ತಿ ತೋರಿಸಿದೆ ಅಂತೇನಿ? ಏನೋ ನಿನ್ನವನು ಹೊಲದ ಬೇಲಿ ಬೇಲಿ ಎತ್ತಿ ಕರ್ಕೆವಲ್ಲ ಇವಂಗ ಹೆಂಗ ಈ ಬೇಬರ್ಸ್ಗೆ ಯಾಕೆ ತೋರಿಸಿದೆ ಅಂತೇನಿ? ನಿಮ್ಮವನ ನಿಮ್ಮಪ್ಪನ್ ನಿಮ್ಮಪ್ಪನ್ ಹಿಂಗ ಬರೋ ದಾರಿಗೆ ನಿನಗೆ ಗೊತ್ತಿಲ್ಲ ಸುದ್ದಿ? ಗೊತ್ತಿಲ್ವಾ? ಏನು ಗೊತ್ತಿಲ್ಲ? ಯಪ್ಪ ನೀ ನೋಡಿದ್ರು ಬಾದಾಮ್ಯಾಗ, ನಾ ನೋಡಿದ್ರಿ ಇಲ್ಲೇ. ಏನ್ ಗೊತ್ತಾಗಬೇಕ? ಅವು ಅಲ್ಲೇ ಕನೆಕ್ಟ್ ಆಗ್ಯಾವ ಈಗ. ಗೊತ್ತಾಗಿಲ್ಲ ನಿನಗ? ನಿನ್ ಮೇನ್ ಫ್ಯೂಸ್ ಎಲ್ಲೆಲ್ಲಿ ಹರಿಬಿಟ್ಟು ಯಾರಿಗ್ ಗೊತ್ತಿ? ಯಪ್ಪ ಗೊತ್ತಿಲ್ಲ ಸುದ್ದಿ? ಗೊತ್ತಿಲ್ವಾ? ಇವ ನಮ್ಮ ಊರಾಗ ಮಾಡಕ್ ಬಾಳ ಫೇಮಸ್ ಅದನಂತ. ಇವ ಹಾಕಿದ ಬೀಜ ಒಟ್ಟ ಉಸಿನ ಹೋಗಂಗಿಲ್ಲಂತ. ಇವ್ರಪ್ಪ ನಂಗ ಅದಾರವಾ. ಹೂ ಅಂದ್ರ ಸಾಕ ಬಿತ್ತೆ ತೋರಿಸ್ತಾರ ಈಗ. ಯಾರದ್ರ ಕೈ ಎತ್ತಿ ಎಲ್ಲಾರು ಮಕ್ಕೊಂಡಾರ ಅವ್ರು. ಬೆಳಕ್ ಕರಿಯಾಕ ಬಂದತೀವ, ಅದಕ್ಕ ಅವ್ರಿಗೆ ನಿದ್ದೆತ್ತೇವ. ಜೋಲೋಲ ಆಡ್ಯಾವ. ಈ ದೇವ್ರ ಕೊಟ್ಟ ಮಗಳಲ್ಲ ಹಿಂಗಾದ್ರ ನೀವು ಮಕ್ಕಳಲ್ಲಿ ನೀವು. ಈ ಮಂಗ್ಯನ ಮಗ ಹಿಂಗಾದ್ರ ಬಗ್ಗಂಗಿಲ್ಲ ರೀ. ಚರ್ಲಿ ಅವ್ರ ಸ್ವಲ್ಪ ಬರ್ರಿ ಇಲ್ಲಿ. ಈಗ ನಾ ಈ ಕಡೆಯಿಂದ ಬರ ಮುಂದ ಕಟ್ಟಿ ಮನೆ ಕಲ್ಲವ್ವ ಕೇಳಿದ್ಲ ನಿಮ್ಮನ್ನ. ಹೌದೇನ್ಲಿ ಮಗನ? ನೀ ಹೆಂಗ್ ಕೇಳ್ತಾನ ಹೌದೇನ್ಲಿ ಅಂತ? ಹೌದೇನ್ಲಿ ಮಗನ? ನಾ ಹೇಳಿದ್ರಿಪ್ಪ ನಮ್ಮ ಮಕ್ಕಳಲ್ಲಿ ಯಾಕರ ಮತ್ತ ನಿಮ್ ಹೊಲ ಮಾಡಿದ್ರ ಆಕಿ ಕಳೆ ತೆಗಿಯಾಕ ಬರ್ತಾಳಂತ. ಸುಮ್ಕ ಹ್ಞೂ ಅನ್ರಿ. ಹೌದೇನ್ಲಿ ಮಗನ? ಮೊದಲ ಹೇಳಬಾರ್ದಾಗಿತ್ತ. ಮಗಳ, ನೀ ಎಂದ ಹೊಲ ಬೀಜ ಬಿತ್ತಿಸ್ ಗೇಮ್ ಫಿಕ್ಸ್ ಮಾಡಿಸ್ತಿ ಅಂದ ಡೇಟ್ ಫಿಕ್ಸ್ ಮಾಡ. ನಾ ಹಿಂಗ ಹೋಗಿ ಹಿಂಗ ಬರ್ತೇನೆ ಬೇ. ಲಗುನ ಮನೆ ಕಡೆ ನಡಿ. ಶಿಕ್ಷಕ ಅವ್ರಿಗೆ ಎತ್ತಿ ತೋರಿಸ್ಬೇಡ ಬೇಲಿನ. ನಾ ಯಾಕೆ ತೋರಿಸ್ಲಿ ಬೇಲಿಲ್ಲ? ನಾ ಯಾರ ಮಗಳು? ಯಾರ ಮಗಳು? ಚಾರ್ಲಿ ಮಗಳು. ಅವಂಗ ನೆನಪಿಲ್ಲ ಅದು. ನಾ ಯಾರ ಮಗಳು? ಚಾರ್ಲಿ ಮಗಳು. ಹಿಂಗ ಹೇಳ್ತಬೇಕು. ಹೋಗ್ಬರ್ತೀಯ? ನಡಿವಾ. ನೀ ನಡಿ, ನಾ ಮುಂದೆ ಬರ್ತೀನಿ. ಅಪ್ಪ ನಡಿವಾ ನಡಿ. ಐ ಲವ್ ಯು ಪಾ ಅಪ್ಪ, ಐ ಲವ್ ಯು ಪಾ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಅಪ್ಪ ಐ ಲವ್ ಯು ಪಾ ಅಪ್ಪ, ಐ ಲವ್ ಯು ಪಾ. ಪಿತಾಶ್ರೀ ಏಯ್ ಎಲ್ಲಿ ನಡಿ ನೀ ನಡಿ. ಈ ಹಗರಕ್ಕೆ ಹೋಗು. ಚಿಕ್ಕಮ್ಮ ಕಾಯಕತ್ತಾಳ. ಚಿಕ್ಕಮ್ಮ ನಡಿ. ಚಿಕ್ಕಮ್ಮ ಕೂಗು. ಅವ್ ಚಿಕ್ಕಮ್ಮ ಅಂತೇನ್ ಚಿಕ್ಕನ್ ಅನ್ನಿಸ್ತಾರಿ ಗೊತ್ತವ್ ಅಂಟ ಬಿಟ್ಟವ. ಅಲ್ಲೇ ನಮ್ಮ ಅಪ್ಪನೊಂದು ಡೈಲಾಗ್ನಾಗ ಟರ್ನ ಮಾಡಿಬಿಟ್ಟಲ್ಲ, ಅದು ಹೆಂಗಂತೀನಿ ನಾನು.
ನಿಮ್ಮಪ್ಪನ ಅಕ್ಷಿದ್ದವು ನಾನು ಎಲ್ಲಿ ಕೊಟ್ರೆ ಎಲ್ಲಿ ಬಗ್ತಾನ ಅನ್ನೋದೆಲ್ಲ ಗೊತ್ತಿದ್ದ ವಿಷಯಲ್ಲಿ ಅವಾಗ ಯಾವಾಗ ಕೊಡ್ಬೇಕು ಅನ್ನೋದು ಅವಾಗ ಕೊಟ್ಟು ಉಪಯೋಗಿಸ್ಬೇಕು ಅದನ್ನ. ಹೌದಾ? ಹೆಂಗ ಒಂದ ಹೊಡ್ತಕ ಕಡ್ಕ್ ಅಂತ ಹೋದ್ ನೋಡವ. ನೋಡಿ ಏನು ನೋಡ್ ದೋಸ್ತ, ಮಳಿ ಆಗ ಈಗ ಅನ್ನಕತ್ತೈತಿ. ನೀ ಏನು ಸಜ್ಜು ಮಾಡ್ಕೊಂಡಿಲ್ಲ ಮತ್ತೆ ತಯಾರು ಮಾಡ್ಕೊಳಕ್ಕೆಲ್ಲ ಕೂಳ ಹ್ಮ್ ಬರೋಬ್ಬರಿ ಮಿರಿ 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 ಮಿಂಚಾಕತ್ತ ತಗರ್ಲೆ ಅದ ಲೇ ನಿನ್ನ ಅಗಲಾಗಿ ಈಗ ಪಡ ಬಿದ್ದತೆ. ಇನ್ನೇನು ಹೋಗಿ ಓಸು ಹೊರಿ ಹೇಳಿದ್ನಲ್ಲ ಆಗ್ಲಾಗ ತಗೊಂಡು ಹೋಗಿ ಗಳೆ ಹೊಡ್ಯಾಕತ್ತೆ ಅಂದ್ರ ಎಲ್ಲ ಕರಿಕಿನ ಸ್ವಚ್ಛ ಮಾಡಿ ಇಟ್ಟನಿ. ಇನ್ನೆಲ್ಲಿ ಮಳಿ ಇಲ್ಲ ಬೆಳಿ ಇಲ್ಲ ಇನ್ನು ಹಾಗ ಬೀಜ ಹಾಕಿ ಬೆಳಿ ತೆಗದ ಹಂಗ 2 ಸಲ ದಿಂಡ ಆಡಿದ ಹೊಲ ನೋಡಿಬಿಟ್ರಿ ನೀನ ನೋಡ್ಬೇಕಲ್ಲೇ. ಹಂಗದ ಏನಿಲ್ಲ ಮಾಸ್ತರ, ಬರೀ ಇಷ್ಟು ಉದ್ದ ತೆನಿ ಕೇಳ್ತಾವ ನೋಡ್ಲಿ. ಗೊಂಜಾಳ ಗಿಂಜಾಳ ಹಾಕಿದ ಚಟ್ಟದ ಹೌದಾ? ಚಟ್ಟದ ನಿಲ್ಬೇಕು. ಹಂಗಂದ್ರ ಎಲ್ಲಾ ಸಾಮಾನ್ ರೆಡಿ ಮಾಡ್ಕೊ ಸ್ವಚ್ಛ ಮಾಡಕ್ ರೆಡಿ ಆಗಕ್ಕೆ ತಂದಂಗತ್. ನೀ ಹೆಂಗಾರ ಮಾಡಿ ಏನಾರ ಮಾಡಿ ಇವತ್ ಮಾತ್ರ ಪೀಕ್ ಬೆಳಿಬೇಕಂದ್ರ ಬೆಳಿಬೇಕು. ಬೆಳೆಯದ ಮತ್ತೆ ಆಗ್ತದ ಒಗದ ಬಿಡು. ನೀ ಒಗಿದ್ದೆ ಅಂದ್ರ ನಾ ಯಾಕೆ ಹೋಗಿ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಏನ್ ಮಾಡ್ದೆ? ಪ್ಯಾರ್ ಮೊಹಬ್ಬತ್ ಪ್ರೀತಿಯ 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 ಪ್ರೀತಿ ಮಾಡುವೆ ಮಾವಯ್ಯ ನಾನು ನಿನ್ನ ಪ್ರೀತಿ ಮಾಡುವೆ ಮಾವಯ್ಯ ನಾನು ನಿನ್ನ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಏನು ಗೊತ್ತಾಗ್ಲಿಲ್ಲ? ಪ್ರೀತಿಯ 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 ಹಿಂಗಳಿದ್ದಾಳೆನು ಇಜ್ಜಯ್ಯ ಆಹಾ ಗೆಳೆಯನೆ ಬಾರೆಯ ನೀ ಸನಿಹ ಸಜನನೆಯ ನೋಡುವೆಯ ವಿರಹದ ಕಥೆಯ ಬೀರುವೆಯ ಚಳಿ ಚಳಿ ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ಬಂದಿದೆ ನನ್ನಲ್ಲಿ ನನ್ನಲ್ಲಿ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಏನ್ ಮಾಡ್ದೆ ಹೇಳ ಪ್ಯಾರ್ ಮೊಹಬ್ಬತ್ ಪ್ರೀತಿಯ ಪ್ರೀತಿಯ ಲಾಲಲ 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 ಲಾಲಲ. ಮುಕುಂದ ನಡಿ. ನಮ್ಮ ಅಪ್ಪಗೂ ಎಷ್ಟ್ ಸತಿ ಹೇಳಿನಿ ಆ ಸುಮಾರು ಜನ ಜೊತೆ ಕೂಡಬೇಡ ಅಂತೇಳಿ. ಒಟ್ಟ ನನ್ನ ಮಾತು ಕೇಳೋಗೇನ ನಡಕ್ ಕಂಬ ಕಟ್ಟಿ ಕುಂದಿರ್ಸಿ ಅವನು ಮಾಡೋನು. ಅವ್ರ ರೈತ ಸಂಘದ ಅಧ್ಯಕ್ಷ ಆಗ್ಬಾರ್ದು. ಹಂಗ ಹೋಗೋಣ ನಡಿ. ಅಷ್ಟ ಮಾಡನ್ಲಿ ಹ್ಮ್ ಮದರಂಗಿ ಹ್ಮ್ ಹೋಗಣ. ಹ್ಮ್ ಚುಕ್ಕಿ ಛತ್ರಿಯ ಬುಡ್ಕ ಚೂಡಿದಾರ ಸೀಜ್ ಬಡಿ ಚುಕ್ಕಿ ಛತ್ರಿಯ ಬುಡ್ಕ ಚೂಡಿದಾರ ಸೀಜ್ ಬಡಿ ಕುಡ್ಕಂತ ಹೋಗಬೇಡ ಕೆಳಗ ಮ್ಯಾಲ ನೋಡ್ಕೊಂಡ್ ನೋಡಿ ಹುಡುಗರು ಕೂಡಿ ನಿನಗ ಮಾಡ್ತಾರ ಮೋಡಿ ಹುಡುಗರು ಕೂಡಿ ನಿನಗ ಮಾಡ್ತಾರ ಮೋಡಿ ಜಾರಿ ಬಿದ್ದರ ಚೂಡಿ ರಾಡಿ ಚುಕ್ಕಿ ಛತ್ರಿಯ ಬುಡ್ಕ ಚೂಡಿದಾರ ಸೀಜ್ ಬಡಿ. ಹೊತ್ತಾಗಿತ್ತಿ ಆ, ಅರ್ಜುನ್ ಜನ್ಯ ಅವ್ರಿ ಮುಗೀತಾ? ನಾವು ನಿಮ್ಮ ಮಗ್ಳು ಅನುಸರಿಯಾಗಿ ನಿಂದಿರ್ಬೇಕು ನೋಡಿಟ್ಟೆ. ಮುಗೀತಾ? ಹೋಗೋಣ್ರೆ ನಡಿ ಹಂಗಂದು.
ಹುಟ್ಟುವಾಗಲೂ ಒಬ್ಬನೇ, ಸಾಯುವಾಗಲೂ ಒಬ್ಬನೇ, ಸಂಸಾರ ಮಾಡುವಾಗಲೂ ಒಬ್ಬನೇ ಇರುವಾಗ ರೈತ ಸಂಘಕ್ಕೆ ಒಬ್ಬನೇ ಅಧ್ಯಕ್ಷ ಇರಬೇಕಲ್ವೇ? ಬೆಂಕಿ, ಯಾವುದೇ ಸೊಂಟದ ಗಾಳಿ ಸುತ್ತಿ ಎದುರುಗಡೆ ಬಂದರು ಈ ಹಸಿರು ಟವೆಲ್ ನನ್ನ ಹೆಗಲ ಮೇಲೆ ಇರಬೇಕು. ಮಿಸ್ಟರ್ ವಜ್ರಕಾಂತ್, ಸುಟ್ಟರ ಗಾಳಿಯನ್ನು ಸುಟ್ಟುಕೊಂಡು ಸುಟ್ಟು ಬರ್ನ್ ಮಾಡುವ ಬೆಂಕಿ ನಿನ್ನ ಜೊತೆ ಇರುವಾಗ ಶಾಶ್ವತವಾಗಿ ಆ ಹಸಿರಟವೆಲ್ಲ ನಿನ್ನ ಹೆಗಲ ಮೇಲೆ ರಾರಾಜಿಸುತ್ತದೆ. ಸೌಕಾರ ಹಿಂದ್ ಸಾಯಂಕಾಲ ಬಹಿರಂಗ ಸಭೆ ಐತಲ್ರಿ, ಅಲ್ಲಿ ಡೊಂಗಿ ಭಾಷಣ, ಬಿಗಿರಿ ಮೇಳಿ, ಮನಿ ಕಟ್ಟಿಸ್ಕೊಡ್ತೇವಿ, ಬೋರ್ ಹೊಡ್ಸ್ಕೊಡ್ತೇವಿ ಅಂತ ಭಾಷಣ ಬಿಗದ್ ಬಿಡ್ರಿ. ಸುಳ್ಳು ಭಾಷಣ. ಜನ ನಮ್ ಕಡೆ ಟರ್ನ್ ಹಾಕಾರ್ರಿ. ಅವ್ರು ಬಸ್ ಫ್ರೀ ಮಾಡ್ಯಾರಿ, ನಾವ್ ವಿಮಾನ ಫ್ರೀ ಮಾಡ ನಡ್ರಿ. ಬಟ್ಟು ಮಾಡಿ ತೋರಿಸಿದರೆ ಬೆಟ್ಟವನ್ನೇ ನುಂಗುತ್ತೇನೆ. ಬೆಂಕಿ, ಇವರಿಗೆ ಏನು ಬೇಕು, ಎಷ್ಟು ಹಣ ಬೇಕು ಕೊಟ್ಟು ಕಳಿಸು. ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ. ಓಕೆ, ನಾ ಹೇಳಿದಂತೆ ಮಾಡಿರುವಂತೆ. ಕಮ್. ಮೋಸ ವಂಚನೆಯಿಂದ ಪ್ರಜಾಪ್ರಭುತ್ವವನ್ನು ಕೈಗೊಲೆ ಮಾಡುತ್ತಿರುವ ಕರ್ಮಗೆಳೆಗಳೇ, ಭೂಮಾಪಿ ಮಾಡುತ್ತಿರುವ ನಿಮ್ಮಂತ ನರರಾಕ್ಷಸರ ಕೈಯಲ್ಲಿ ಆ ರೈತ ಸಂಘದ ಅಧ್ಯಕ್ಷ ಸ್ಥಾನ ಸಿಕ್ಕರೆ ಕಪಿಯ ಕೈಯಲ್ಲಿ ಅರಬಲ ಸಿಕ್ಕಂತಾಗುತ್ತದೆ. ಏ ಸೂರ್ಯ, ಮುಂದಿನ ರೈತ ಸಂಘದ ಅಧ್ಯಕ್ಷನೆಂದು ತೀರ್ಮಾನವಾಗಿದೆ. ನಿನಗೆ ಏನು ಬೇಕು, ಎಷ್ಟು ಬೇಕು ಹೇಳು. ಚಿಟಿಕೆ ಹೊಡೆಯುವಷ್ಟರಲ್ಲಿ ನಿನ್ನ ಮುಂದೆ ಬಂದು ಬಿದ್ದಿರುತ್ತೆ. ಚಿಟಿಕಿ ಹೊಡೆಯುವುದರಲ್ಲಿ ನಾಲಾಯಕನ ಮಗನೇ, ನಿನ್ನ ತೊಟ್ಟ ಎಂದಲದ ಆಸೆಗೆ ಬಾಯಿ ತೆರೆಯಲು ನಾನೇನು ನಾಯಿ ಜಾತಿಯವನಲ್ಲ. ಈ ನಾಯಿಯ ಮಗ ಪ್ರಗತಿಪರ ರೈತ ನಿಮ್ಮಂತ ಲುಚ್ಚಾ ಭಿಕ್ಷುಕರಿಗೆ ಭಿಕ್ಷೆ ಹಾಕುವ ರಣಧೀರ. ನೋಡು ವಜ್ರಕಾಂತ್, ನಿನ್ನ ಹಣದ ಆಸೆಯಿಂದ ಈ ಮುಕ್ತ ರೈತನ ಮನಸ್ಸು ಕೆಡಿಸಬೇಡ. ನಿನ್ನ ಸೆರೆಯೋಗದ ವ್ಯಾಘ್ರದ ಮನಸ್ಸಿಗೆ ಲಂಗೋಲಗಂ ಹಾಕದೆ ಹೋದರೆ ನಿನ್ನ ಅಂತ್ಯಕ್ಕೆ ಅಂಗಾರ ಹಾಕಲು ನಮ್ಮೂರಿನ ಹುಲಿ, ಈ ಹಳ್ಳಿಯ ಹುಲಿ ಬಂದೇ ಬರುತ್ತಾನೆ. ಬರುತ್ತೇನೆ. आवाज बंद करो. ಸೂರ್ಯ ಕಿರಣದಂತೆ ಪಳಪಳ ಮಾತನಾಡಿ ಹೋದರೆ ನೀನೇ ಹೀರೋ ಎಂದು ತಿಳಿದುಕೊಂಡೆಯಾ? ನೋ, ಸೂರ್ಯ ಆ ಹುಲಿಯನ ಗೋರೆಯಲ್ಲಿಯೇ ನಿಮಗೆಲ್ಲರಿಗೂ ಒಂದೇ ಸಲ ಮೋಕ್ಷ ನೀಡುತ್ತೇನೆ. ಲೇ ಚಾರ್ಲಿ, ನಡಿ ಹೋಗೋಣ, ಕಾರ್ಖಾನೆ ಕಾಮಗಾರಿಕೆ ನೋಡಿ ಬರೋಣ. ನಡಿಲ್ರಿ, ನಿಮ್ ರಥ ಹವ ನಿಮ್ದೈತಿ, ಏನ್ ಮಾಡಕಾಕತಿ? ಅಲ್ರಿ, ಸೌಕಾರಿಗೆ ಎದಕ್ ಬೇಕಾಗೈತ್ರಿ? ಆ ರೈತ ಸಂಘದ ಅಧ್ಯಕ್ಷನ ಮ್ಯಾಗ ಯಾಕೆ ಕಣ್ಣು ಅಂತೇನೆ?
ಅವರು ಒಟ್ಟಾಗಿ ಏನ ಕೈಕಾಲು ಆಡ್ಸತ್ತಾರ, ನಾವು ಒಂದ್ ಸ್ವಲ್ಪ ಆಡ್ಸಿ ಹೋಗ ನಡ್ರಿ. शिवा जगत तैयार करके सो गया, प्रेम जीवन निर्माण करके बोलो गया. ಆದರೆ ನನ್ನಿಂದ ಸೃಷ್ಟಿಗೊಂಡ ಈ ದುರಂಕಾರಿ ಸುಂಟರ ಗಾಳಿಯಿಂದ ಈ ಸಾಮ್ರಾಜ್ಯದಲ್ಲಿ ಕುಖ್ಯಾತ ನಾಯಕನಾಗಿ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ್ ಮಾಡುವುದೇ ಈ ಜಲದಂಕ ಮಲ್ಲನ ಚಮತ್ಕಾರದ ಪ್ಲಾನ್. ವಜ್ರಕಾಂತ, ನಿನ್ನ ಶ್ರೀಮಂತಿಕೆಯ ಸಿರಿತನ ಕ್ಷಣಿಸುವ ಸಮಯ ಸಮೀಪಕ್ಕೆ ಬಂದಾಯಿತು. ನಾನು ಹೆಣದ ಜೇಡರ ಬಲೆಯಲ್ಲಿ ಬೆದ್ದು ಒದ್ದಾಡುವ ಉಳದಿ ನಾನೇ. ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನ ತಂಗಿ ಪಲ್ಲವಿಯ ದೇಹದ ಸುಖವನ್ನು ಉಂಡು ಅನುಭವಿಸಿ ಬಿಸಾಕದಿದ್ದರೆ ನನ್ನ ಹೆಸರು ಕೈಗೆಟ್ಟ ಕಾಳಿಂಗಲೇ ಅಲ್ಲ. ನನ್ನ ಸೂತ್ರಧಾರಿ ಮೋನಿಕಾ ಇತ್ತ ಕಡೆಗೆ ಬರ್ತಾ ಇದ್ದಾಳೆ. ಬರಲಿ ಬರಲಿ. ಹಾಯ್ ನನ್ ರಾಜ, ಬೇಗ ಬಾ ಅಂತ ಫೋನ್ ಮಾಡಿದ್ರಲ್ಲ, ಯಾಕೆ? ಏನಾದ್ರೂ ಇಂಪಾರ್ಟೆಂಟ್ ಕೆಲಸವಿತ್ತ? ಕೇವಲ ಇಂಪಾರ್ಟೆಂಟ್ ವಿಷಯವಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್ ವಿಷಯವಿತ್ತು. ಗುರಿ ನೋಡಿ ಯಶದ ಎನ್ನ ಕಲ್ಲಿನ ಹೊಡೆತಕ್ಕೆ ಸದ್ಯದಲ್ಲಿಯೇ ಆ ಕವಿ ಬರೆದ ಕಥೆಯನ್ನು ತಿರುಮುರು ಮಾಡಿರುವೆ. ಅಂದ ಹಾಗೆ ನಿನಗೆ ಕೊಟ್ಟ ಕೆಲಸ ಮುಗಿಸಿರುವೆ ತಾನೆ? ಬೆಂಕಿ, ಈಗಾಗಲೇ ಮೇ ಸಬ್ ಕಾಮ್ ಖತಮ್ ಹೋ ಗಯಾ. ನೋಡಿ, ಆ ರೆಕಾರ್ಡ್ ನನ್ನ ಕೈಗೆ ಸಿಗ್ಲಿಲ್ಲ. ಆ ಚಾರ್ಲಿ ನಡು ಬಂದು ಎಲ್ಲ ಕೆಡಿಸಿಬಿಟ್ಟ. ಬೇಗ ಮಾಡಿ ಮುಗಿಸು ಮೋನಿಕಾ. ಆ ಚಾರ್ಲಿಯ ವಿಷಯ ಅವನಿಗೆ ಸ್ವಲ್ಪ ಹಣ ಬೀಸಾಕಿದ್ರಿ, ಅವನು ಸುಮ್ಮನೆ ಬಿದ್ದಿರ್ತಾನೆ. ಅವನ ವಿಷಯ ನನಗೆ ಬಿಡು. ಆ ಫ್ಯಾಕ್ಟ್ರಿ ರಿಕಾರ್ಡ್ಸ್ ನಮ್ಮ ಕೈವಶವಾದರೆ ಇಡೀ ಈ ಊರಿನ ರೈತರು ನಮ್ಮ ಅಡಿಯಾಳಾಗಿ ಬಿದ್ದಿರುತ್ತಾರೆ. ಎಸ್, ಕಾಲ್ ಜೋತಾ ಅದ್ಭುತ್, ಕಾಲ್ ಜೋತಾ ಅಭಿನವ್, ಕಾಲ್ ಜೋತಾ ಜೀವನ್ ಹೈ. ಮೋನಿಕಾ, ನಿನ್ನ ಇಂಪಾದ ಕಂಠದಿಂದ ಒಂದು ಸುಮಧುರ ಗೀತೆಯನ್ನು ಹಾಡಬಾರದೆ? ಪ್ರಿಯತಮೇ, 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 ಪ್ರಿಯತಮೇ. Bye.
ಮೋನಿಕಾ, ಈ ಕಳ್ಳ ಕದಿಮ ಮೋಸಗಾರನೊಂದಿಗೆ ನೀನಾ ಈ ಸಮಯದಲ್ಲಿ? ಯಾರಲ್ಲೇ ನೀನು ನಿರ್ಭಯವಾದ ಸ್ಥಳದಲ್ಲಿ ಬಂದು ಎರಡು ಸರ್ಪಗಳ ಮಿಲನದ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡುವೆಲ್ಲ. ನನ್ನ ಮೋಸದ ಪ್ರೀತಿಯ ಪಲ್ಲಕ್ಕಿಯಲ್ಲಿ ಒಬ್ಬ ಸರ್ದಾರ ಇದ್ದನಂತ ಹೇಳಿದ್ದನಲ್ಲ, ಅದುವೇ ಇದು. ನಾನು ಉಪಯೋಗಿಸಿ ಬೀಸಾಕುವ ಗೊಂಬೆ ಇದು. ಏನು ನೀನು ಉಪಯೋಗಿಸುತ್ತಿರುವ ಗೊಂಬೆನ? ನಿನಗೆ ಪ್ರೀತಿ ಪ್ರೇಮ ಎಂದರೇನು ಗೊತ್ತಾ? ಅಂತ ಪವಿತ್ರವಾದ ಶಬ್ದಕ್ಕೆ ಚೂತಿ ತನ್ನ ಮೋಸಗಾರ್ತಿ ನೀನು. ಈ ಹಳ್ಳಿ ಹುಡುಗ ರೈತನನ್ನು ಪ್ರೀತಿ ಪ್ರೇಮ ಎಂದು ನಂಬಿಸಿ ನಿನ್ನ ಮೋಸದ ಆಟಕ್ಕೆ ಆಟದ ಗೊಂಬೆಯನ್ನಾಗಿ ಮಾಡಿಕೊಂಡು ನಿನ್ನ ಚೀಟಿ ತೀರಿದ ಮೇಲೆ ಉಂಡ ಎಲೆ ಬೀಸಾಕಿದ ಹಾಗೆ ಬೀಸಾಕಿವಿಯಲ್ಲ. ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದೆ ಕೇಳುತ್ತಾ ಕುಳಿತುಕೊಳ್ಳುವ ಅವಶ್ಯಕತೆ ನನಗಿಲ್ಲ. ಅದನ್ನೆಲ್ಲ ಕೇಳುವುದಕ್ಕೆ ನೀನ್ಯಾರೋ? ನಿನ್ನ ಪರಿಚಯವೇ ನನಗಿಲ್ಲ. ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಹೋಗದಿದ್ದರೆ ಏನು ಮಾಡುವಿರೆ? ಮೋಸಗಾರ್ತಿ, ಇದು ನನ್ನ ಊರು, ಹುಟ್ಟಿ ಬೆಳೆದ ತವರೂರು. ನೀನು ಎಲ್ಲಿಂದಲೇ ಬಂದು ನನಗೆ ಮೋಸದ ಪ್ರೀತಿ ತೋರಿಸಿ ಹೊರಟು ಹೋಗು ಎನ್ನಿವೆಯೇ ಹೆಮರಿ? ಈ ಊರಿನಿಂದ ನನ್ನ ಮನಸ್ಸಿನಿಂದ ಮರ್ಯಾದೆಯಿಂದ ಹೊರಟು ಹೋಗು. ಈ ಪುಣ್ಯ ಭೂಮಿಯಲ್ಲಿ ಸೀತಾಮಾತೆ ಸತಿ ಸಕ್ಕುಬಾಯರಂತೆ ಮಹಾನ್ ಮಹಾನ್ ಪತಿರೂತಿಯರು ಹುಟ್ಟಿ ಬೆಳೆದ ನಾಡು ಇದು. ನೀನು ಇಲ್ಲೇ ಇದ್ದರೆ ಈ ನಮ್ಮ ಪವಿತ್ರವಾದ ಸಂಸ್ಕೃತಿಯನ್ನು ಹಾಳು ಮಾಡ್ತೀಯ. ಹೋಗು, ನನ್ನ ಕಣ್ಣು ಎದುರು ಇರಬೇಡ, ಮರ್ಯಾದೆಯಿಂದ ಹೊರಟು ಹೋಗು. ಹೊರಟು ಹೋಗು ಎನ್ನುವುದಕ್ಕೆ ನಾನು ಕೈ ಹಿಡಿಯುವ ಪತಿದೇವನ ಅಥವಾ ಪ್ರಾಣಕ್ಕೆ ಪ್ರಾಣ ಕೊಡೋ ನನ್ನ ಪ್ರಿಯತಮನ ನೀನು? ಅದ್ಯಾವುದು ಅಲ್ಲಲೇ ಹುಚ್ಚನಾಯಿ. ನಿನ್ನ ಪ್ರೀತಿ ಎಂಬ ಮಾಯದ ಚಿಂಕೆ ಹಿಂದೆ ಬೆತ್ತು ನಾನು ಹುಚ್ಚನಾದೆ. ನನ್ನ ಭವಿಷ್ಯವನ್ನು ಹಾಳು ಮಾಡಿಕೊಂಡ ಪಾಪಿನರು. ನೋಡು ಮನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಬಡೆ ಬಡೆ ಕೊಂದು ಹಾಕು. ಆದರೆ ಪ್ರೀತಿ ಪ್ರೇಮ ಇಲ್ಲ ಎಂದು ಮಾತ್ರ ಹೇಳಬೇಡ. ನೀನಿಲ್ಲದೆ ಹೋದರೆ ನಾನು ಇದ್ದು ಸತ್ತಂತೆ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಮನಿಕಾ, ಕೈ ಬಿಡಬೇಡ ಮನಿಕಾ. ಸರಿ ಆಚೆ ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ. ತನ್ನ ಕರಗಳ ಸಗಣಿ ಎತ್ತುವ ನಿನ್ನ ಹೊಲಸು ಕೈಯಿಂದ ನನ್ನನ್ನು ಮುಟ್ಟಬೇಡ. ಇಷ್ಟು ದಿನ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸಂತ ನನ್ನನ್ನು ಮರೆತು ನಿನ್ನ ಕೆಲಸವನ್ನು ನೀನು ಮುಂದೆ ನೋಡಿಕೋ. ಹೊಲಸು ಕೈಗಳು ಮೋನಿಕಾ, ಸೆಗಣೆ ಎತ್ತುವ ಈ ಕೈಗಳಿಗೆ ಹೊಲಸು ಎಂದಿಯಲ್ಲ. ಇದೇ ಕೈಗಳಿಂದ ಹಾಲನ್ನು ಕರೆದು ನಿಮ್ಮಂತವರಿಗೆ ಕುಡಿಯಲು ಕೊಟ್ಟಾಗ, ಪಂಚಾಮೃತವೊಂದು ಸೇವನೆ ಮಾಡುವಾಗ ಆ ನಿನ್ನ ಮುಗಿಗೆ ಬಡಿಯಲೇ ಈ ನನ್ನ ಹೊಲಸು ಕೈಗಳ ಕೆಟ್ಟ ವಾಸನೆ. ಅಷ್ಟೇ ಯಾಕೆ, ಇದೇ ಹೊಲಸು ಕೈಗಳಿಂದ ಪವಿತ್ರವಾದ ಭೂಮಿಗೆ ಬೀಜವನ್ನು ಬಿತ್ತಿ ಅದರಿಂದ ಬರುವ ಫಸಲನ್ನು ಇಡೀ ದೇಶದ ಜನ ಅನ್ನವೆಂದು ಸ್ವೀಕರಿಸುವಾಗ ಆ ನಿನ್ನ ಮೂಗಿಗೆ ಬಡಿಯಲೇ ಈ ನನ್ನ ಹೊಲಸು ಕೈಗಳ ಕೆಟ್ಟ ವಾಸನೆ. ಮಳೆ ಗಾಳಿ ಚಳಿ ಇದ್ಯಾವುದು ಲೆಕ್ಕಿಸದೆ ಈ ನನ್ನ ದೇಹವನ್ನು ಈ ಭೂಮಿ ತಾಯಿ ಮಡಿಲಿಗೆ ಮೀಸಲಿಟ್ಟು ಈ ಜಗತ್ತಿಗೆ ಅನ್ನ ಹಾಕುವ ಈ ರೈತನ ಕೈಗಳು ಹೊಲಸು ಎಂದಿಯಲ್ಲ. ನಿನ್ನಂತ ಪ್ಯಾಟಿ ಸೋಗಲಾಟಿ ಹುಡುಗಿಯರಿಗೆ ಪ್ರೀತಿ ಪ್ರೇಮ ಎಂದರೆ ಪಾರ್ಟಿ ಲಾಡ್ಜ್ ರೆಸ್ಟೋರೆಂಟ್ನಲ್ಲಿ ಚೀಟಿ ತೀರಿಸಿಕೊಳ್ಳುವುದನ್ನು ನೀವು ಲವ್ ಪ್ರೀತಿ ಅಂತೀರಿ. ಆದರೆ ನಾವು ಪ್ರೀತಿ ಪ್ರೇಮ ಎಂದರೆ ಸತಿಪತಿಯರು 100 ವರ್ಷ ಸುಖ ಸಂತೋಷದಿಂದ ಒಂದಾಗಿ ಬಾಳುವ ಪ್ರಾರಂಭದಲ್ಲೂ ಮೊದಲ ಮೆಟ್ಟಿಲು ಹತ್ತೀವಿ.
ಅಂತ ಪವಿತ್ರವಾದ ಮೆಟ್ಟಿಲಿಗೆ ಕಳಚಿಕೊಂಡ ಕುಲಗೆಟ್ಟ ನಾರಿ ನೀನು. ಮೋನಿಕಾ, ಆ ವೇಷದಲ್ಲಿ ಏನೇನು ಮಾತನಾಡಿಬಿಟ್ಟು ತಪ್ಪು ಎನಿಸಿದರೆ ನನ್ನನ್ನು ಕ್ಷಮಿಸು. ಈ ಊರೇ ಜಗತ್ತು, ಕೃಷಿಯೇ ನನ್ನ ಸಂಸಾರವೆಂದು ದುಡುಕೊಂಡು ತಿನ್ನುವ ಪ್ರೀತಿಯ ಪಾಯಸ ಉಳಿಸಿದೆ ಯಾಕೆ? ನನ್ನ ಮೇಲೆ ದ್ವೇಷವಿದ್ದರೆ ಒಂದೇ ಸಾರಿ ಕೊಂದು ಹಾಕು. ಆದರೆ ಪ್ರೀತಿ ಪ್ರೇಮ ಇಲ್ಲ ಎಂದು ತಲೆ ಕೆಡಿಸಿದರೆ ಈಗ ನಾನು ಸಾಯುವೆ. ನಿನ್ನನ್ನು ಸಾಯಿಸು. ಗುಡ್ ಬೆಂಕಿ, ವೆರಿ ಗುಡ್. ಈ ಕತ್ತಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದೀಯಾ ನೀನು. ಈ ಭೂಮಿ ತಾಯಿಯೊಂದಿಗೆ ಬೀಜ ಬಿತ್ತಿ ನನ್ನನ್ನು ಮದುವೆಯಾಗಲು ಎಂತೆಂತ ಕೋಟ್ಯಾಧೀಶರು ಸಾಲಾಗಿ ನಿಲ್ಲುತ್ತಾರೆ. ಈ ಭೂಮಿ ತಾಯಿಯೊಂದಿಗೆ ಬೀಜ ಬಿತ್ತಿ ಫಸಲಿಗೋಸ್ಕರ ವರ್ಷವಿಡೀ ಕಾಯುವ ಈ ರೈತರ ಕೈ ಹಿಡಿಯಬೇಕಾ ನಾನು? ಹೇಗಿದೆ ಈ ಬೆಂಕಿ ಹೆಣದ ಭಯಾನಕ ಮನೆ? ಹುಲಿಯ, ನಿನ್ನ ಗೆಳೆಯನ ಸೂರ್ಯನ ಕತ್ತು ಇವತ್ತೆ ನೆಲಕ್ಕೆ ಬೇತ್ತ ಮಗನ. ನಡೆ ಬೆಂಕಿ, ಇವನ ದೇಹ 10 ನಾಯಿಗಳ ಪಾಲಾಗ್ಲಿ ಇವನ ದೇಹ. ನಡೆ ಮೋನಿಕಾ, ಹೋಗೋಣ. ಮೋನಿಕಾ, ಮೋನಿಕಾ, ನನ್ ಮೋನಿಕಾ ನನಗ್ ಮೋಸ ಮಾಡಂಗಿಲ್ಲ. ನನ್ ಮೋನಿಕಾ ನಾ ಅಂದ್ರ ಬಾಳ ಪಿರತಿ. ನನ್ ಮೋನಿಕಾ ಬರ್ತಾಳ, ನನ್ ಕರ್ಕಂಡ್ ಸಿಟಿಗೆ ಹೋಗಾಳ. ನನ್ ಮೋನಿಕಾ ಬರ್ತಾಳ, ನನ್ ಕರ್ಕಂಡ್ ಸಿಟಿಗೆ ಹೋಗಾಳ.